ಪಾಪ ಬಹಳ ಜನ ಆ ಕಡೆವರು ಮಾಡಿದ್ದಾರೆ ಇಲ್ಲ ಅಂತ ಹೇಳಲ್ಲ ನಾನು ಬಹಳ ಜನ ಬೆಂಬಲಿಗಳು ರೆಸ್ಪಾಂಡೆಡ್ ಬ್ಯೂಟಿಫುಲ್ಲಿ ಐ ಥ್ಯಾಂಕ್ them all I thank you also. ಇದಾಗದಿದ್ರೆ ಏನು ಕತೆ ಆಯ್ತಿತ್ತು ನೀವು ರಿಲ್ಯಾಕ್ಸ್ ಆಗದೆ ಹೋಗಿದ್ರೆ ಸಿದ್ಧತೆಗಳು ಮಾಡ್ಕೊಂಡಿದ್ರೆ ಆಕ್ಸಿಜನ್ ಸಿದ್ಧತೆ ಮಾಡ್ಕೊಂಡಿದ್ರೆ ಬೆಡ್ಗಳ ಸಿದ್ಧತೆ ಮಾಡ್ಕೊಂಡಿದ್ರೆ ಐಸಿಯು ಬೆಡ್ಗಳ ಸಿದ್ಧತೆ ಮಾಡಿ ಬೆಡ್ಗಳು ಮಾಡ್ಕೊಂಡಿದ್ರೆ ರೆಮ್ಡಿಸಿವರ್ ಅವೈಲೇಬಲ್ ಮಾಡ್ಕೊಂಡಿದ್ರೆ ಈಗ ಬಹಳ ಜನಕ್ಕೆ ಎಂತದು ಬ್ಲ್ಯಾಕ್ ಫಂಗಸ್ ಅಂತ ಬಂದ್ಬಿಡ್ತು ಆಂಪೋಟೆರಿಷನ್ ಬ್ಲ್ಯಾಕ್ ಫಂಗಸ್ ಬಂದ್ಬಿಡ್ತು ಇಪ್ಪತ್ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೊಂದು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಒಂದು ವರದಿ ಬಂತದೆ ಬ್ಲ್ಯಾಕ್ ಫಂಗಸ್ಗೆ 7,000ಕ್ಕೂ ಅಧಿಕ ಮಂದಿ ಕೋವಿಡ್ಗೆ ಬಲಿ ಇದು ಕೋವಿಡ್ ಬಂದವರಿಗೆ ಬಂದಿರೋದು ಹೆಚ್ಚಾಗಿ ಬ್ಲ್ಯಾಕ್ ಫಂಗಸ್ಸು ನಮ್ಮ ರಾಜೇಶ್ ಅಂತ ಪಾಪ ಎಮ್ ಎಲ್ ಎ ಬಂದ್ಬಿಟ್ಟಿತ್ತು ಎಕ್ಸ್ ಎಮ್ ಎಲ್ ಎ ನಾಯಕ ಸಿ ಬಿ ಬಡ್ನಿ ಅದರಿಂದನೇ ತೀರೋದು ಬ್ಲ್ಯಾಕ್ ಫಂಗಸ್ನಿಂದ ಹೌದು ಬ್ಲ್ಯಾಕ್ ಫಂಗಸ್ ಇದು ಬಹಳ ವೆರಿ ಡೇಂಜರಸ್ ಡಿಸೀಸ್ ಒಂದ್ ಕಡೆ ನಿಮ್ಗೆ ಅಂಪೋಟೆರಿಷನ್ ಇಂಜೆಕ್ಷನ್ ಸಿಗ್ತಾ ಇಲ್ಲ ಬ್ಲ್ಯಾಕ್ ಫಂಗಸ್ ಬಂದ್ಬಿಟ್ಟದೆ ನಾನೇ ಸುಧಾಕರ್ಗೆ 2-3 ಸಾರಿ ಫೋನ್ ಮಾಡಿದ್ದೆ ಯಾರು ಕೊಡಿಸ್ರಪ್ಪ ಅಂತ ಹೇಳಿ ಯಾಕೆ ನಮ್ಮ ಚಿಮ್ಮನಕಟ್ಟಿ ಮಿಷನ್ಸ್ ಬಂದ್ಬಿಟ್ಟಿತ್ತು ಎಕ್ಸ್ ಮಿನಿಸ್ಟ್ರು ಆ ಇವ್ರಿಗೆ ರಾಜೇಶ್ ಎಮ್ ಎಲ್ ಎ ಅಂತದೋ ಎಂತ ಊರು ಜಗಳೂರು ಎಮ್ ಎಲ್ ಎ ಎಕ್ಸ್ ಎಮ್ ಎಲ್ ಎಗೆ ಅವ್ರಿಗೆ ಪ್ರಯಾರಿಟಿ ಮೇಲೆ ಕೊಡಿಸ್ತೇ ಹೋಗಿದ್ರೆ ಭಾರಿ ಕಷ್ಟ ಆಗ್ಬಿಡೋದು ಬದುಕದೇ ಭಾರಿ ಕಷ್ಟ ಆಗ್ಬಿಡೋದು ಮತ್ತೆ ಪ್ರಾಬ್ಲಮ್ ಆಂಪೋಟೆರಿಷನ್ ಸಿಗ್ತಾ ಇರಲಿಲ್ಲ ಬಹಳ ಜನ ಸಿಕ್ಕದೇನೆ ಸತ್ತೋದ್ರು ಆಕ್ಸಿಜನ್ ಇಲ್ಲದೆ ಸತ್ತೋದ್ರು ಬರೀ ಚಾಮರಾಜನಗರದಲ್ಲಿ ಲೆಕ್ಕ ಸಿಕ್ಕಿರೋದು 36 ಜನ ಇನ್ನು ಕೆಲವರು ಸತ್ತಿರ್ಬೋದು ಕೋವಿಡಿಂದ ಹಾಸ್ಪಿಟಲ್ ಅಡ್ಮಿಟ್ ಆಗಿ ವೆಂಟಿಲೇಟರ್ ಇದ್ದವರು ನಾನ್ ಕೋವಿಡ್ ಇಲ್ಲದವರು 3 ಜನ ಸತ್ತರು ಚಾಮರಾಜನಗರದಲ್ಲಿ ಅವತ್ತು ಪಾಪ ನಾನು ಶಿವಕುಮಾರ್ ಹೋದಾಗ ಒಬ್ಬ ಹೆಣ್ಮಗಳು ಮದುವೆಯಾಗಿ 6 ತಿಂಗಳಾಗಿದೆ ಬಂದು ನಮಗೆ ಗೋಳು ತೋಡ್ಕೊಂಡ್ಳು ಮದುವೆಯಾಗಿ 6 ತಿಂಗಳಾಗಿರೋದು ಶೀಶೆ ನರ್ಸ್ ಆಸ್ಪತ್ರೆಯಲ್ಲಿ ಗಂಡ ಸತ್ತೋಗ್ಬಿಟ್ಟಿದ್ದಾನೆ ಆಕ್ಸಿಜನ್ ಇಲ್ಲದೇನೆ ಅವಳು ಗೋಲ್ಡ್ ನೋಡೋಕ್ಕಾಗಲ್ಲ ನಾನು ಸ್ವತಃ ನರ್ಸು ಸಾರ್ ಏನು ಮಾಡಲಿ ನಾನು ಯಾರಲ್ಲೆಲ್ಲ ಪರಿಪರಿಯಾಗಿ ಬೇಡ್ಕೊಂಡೆ ಡಾಕ್ಟ್ರಿಗೆ ಬೇಡ್ಕೊಂಡೆ ಡಿ ಎಚ್ ಓಗೆ ಬೇಡ್ಕೊಂಡೆ ಎಲ್ರಿಗೂ ಬೇಡ್ಕೊಂಡೆ ಎಲ್ಲ ಜ್ಞಾಪಕ ಇದೆಯಾ ಡಿ ಕೆ ಗೋಳಿನ ಕತೆ ಪುಸ್ತಕ ಇಲ್ಲಿದೆ ಇವತ್ತು ಗಿಫ್ಟ್ ಕೊಡ್ತೀನಿ ನನ್ನ ಫ್ರೆಂಡ್ಗೆ ಫ್ರೆಂಡ್ ಹೌದಪ್ಪ ಪ್ರತಿಯೊಂದ್ರದ್ದು ಮಾಡಿಸ್ಬಿಟ್ಟಿದ್ದೀನಿ ಆ ಅಮ್ಮ ಹೇಳ್ಕೊಂಡಂತ ಕತೆ ಆ ಗೋಳನ್ನ ನೋಡಕ್ಕಾಗದೆ ಹೋಗ್ಬಿಡ್ತು ಮದುವೆಯಾಗಿ 6 ತಿಂಗಳಾಗಿದೆ ಶಿ ಎರ್ ಸೆಲ್ಫ್ ಇಸ್ ಎ ನರ್ಸ್ ಇಲ್ಲೆಲ್ಲೋ ಆಸ್ಪತ್ರೆಯಲ್ಲಿ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಎಲ್ಲ ನರ್ಸು 6 ತಿಂಗಳು ಪಾಪ ಮದುವೆ ಆಗಿ ಅವಳು ಅವಳ ಗಂಡ ಸತ್ತೋಗ್ಬಿಟ್ಟವ್ರೆ ಅಂತಂದರೆ ಏನು ಪರಿಸ್ಥಿತಿ ಆಗಬೇಕು ಇದು ಒಂದು ಸುಮ್ಮನೆ ಉದಾಹರಣೆ ನಾನು ಹೇಳಿದ್ದು ನಮ್ಮ ಹತ್ರ ಬಂದು ಅಮ್ಮ ಹೇಳ್ಕೊಂಡದ್ರಿಂದ ಹೇಳ್ತಾ ಇದ್ದೀನಿ ನಾನು ದೇರ್ ಆರ್ ಸೋ ಮೆನಿ ಕೇಸಸ್ ಲೈಕ್ ದಿಸ್ ಆಯ್ತಲ್ಲ ಇಷ್ಟೆಲ್ಲ ಆಯ್ತಲ್ಲ 36 ಜನ ಸತ್ತರಲ್ಲ ಯಾರ ಮೇಲೆ ಅವ್ರು ಆಕ್ಷನ್ ತಗೊಂಡಿದ್ದೀರಾ
ಡಿ ಸಿ ಮೇಲೆ ಅವ್ರ ಬೇಜವಾಬ್ದಾರಿತನ ಇದೆ ಅಂತ ಬರೆದಿದ್ದಾರಲ್ಲ ವೇಣುಗೋಪಾಲ್ ಗೌಡ ರಿಪೋರ್ಟ್ನಲ್ಲಿ ಇದೆಯಲ್ಲ ಎನಿ ಆಕ್ಷನ್ ಹ್ಯಾಸ್ ಬಿನ್ ಟೇಕನ್ ಓದ್ಲೆ ನಾನು ರೋಲ್ ಆಫ್ ದಿ ಡೆಪ್ಯೂಟಿ ಕಮಿಷನರ್ ಇವರೊಂದು ಚಾಪ್ಟ್ರೇ ಮಾಡಿದ್ದಾರೆ ಪ್ರಯರ್ ಟು 3rd May 2021 ದೇರ್ ವಾಸ್ ನೋ ಮೆಕಾನಿಸಮ್ ಇನ್ ದಿ ಎಂಟೈರ್ ಸ್ಟೇಟ್ ಆಫ್ ಕರ್ನಾಟಕ ರಿಗಾರ್ಡಿಂಗ್ ದಿ ಅಲೋಕೇಷನ್ ಆರ್ ಸಪ್ಲೈ ಆಫ್ ಆಕ್ಸಿಜನ್ ಟು ದಿ ಇಂಡಿವಿಜುವಲ್ ಡಿಸ್ಟ್ರಿಕ್ಟ್ This is the observation made by Venugopal Gowda. Thus, there was no regulatory mechanism in place. No doubt, the refilling plants on which the district hospital Chamarajanagar was dependent for their oxygen requirements are situated in the revenue district of Mysore. Refill madadu plant iradu Mysore jille iradu. Which comes under the jurisdiction of Deputy Commissioner Mysore. However, on that basis, it cannot be said that Deputy Commissioner at Mysore had any control or regulatory powers over the supply of oxygen to other districts or consumers. Supply of oxygen to District Hospital Chamarajanagar from the refilling plants at Mysore was pursuant to independent MOUs between the Dean of the Chamarajanagar Hospital and the suppliers. Mysore DC had no role to play in the matter of providing or supply of refilled cylinders to Chamarajanagar district. It was the responsibility of Chamarajanagar district hospital authorities to take the empty cylinders to refilling plants at Mysore and get refilled cylinders and transport them back to their destination. The only restriction imposed as per the government order dated 24/4/2022 was that oxygen should not be diverted for industrial use and all oxygen should be used only for the medical purposes. Allegations made against the DC Mysore is that she had prevented the refilling agencies from refilling the cylinders of other districts by giving instructions that only after meeting the needs of Mysore district, the needs of others should be met. In support of this allegation, we did not find any material in the records. Documents on record indicate... Sir, one nimisha, sir. Sir, adad mele video release aitala. No, I am audio. Not... I am not praising DC or anybody here. Audio release aitala. Though, whatever observation made against the DC Chamarajanagar, I am confining to only to that. ಆಕ್ಸಿಜನ್ ಮಂಡ್ಯ ಜಿಲ್ಲೆಗೂ ಬರ್ತಲ್ಲ ಸರ್ ಮಂಡ್ಯಗೆ ಯಾಕೆ ಶಾರ್ಟೇಜ್ ಆಗ್ಲಿಲ್ಲ ಸರ್ ಮಂಡ್ಯ ಜಿಲ್ಲೆಗೂ ಮೈಸೂರಿನಿಂದಲೇ ಬಂದದ್ದು ರಿಫಿಲ್ಲಿಂಗ್ ಎಲ್ಲ ಮಂಡ್ಯ ಜಿಲ್ಲೆಗೂ ಬರ್ತಲ್ಲ ಸರ್ ಏನ್ ನಾರಾಯಣಗೌಡ ಏನಪ್ಪ ಇವ್ರು ಏನ್ ಅಬ್ಸರ್ವೇಷನ್ ಮಾಡಿದ್ರೆ ಹೇಳ್ಬಿಡ್ತೀನಿ The Deputy Commissioner Chamarajanagar has not exhibited the dynamism and the leadership qualities expected of a district head in a dire crisis situation as mentioned above. This is the observation made by Venugopala Gowda Committee. Justice Venugopala Gowda Committee. As chairman of district disaster management committee, he has miserably failed. These are the words used.
miserably failed to guide and supervise the crisis situation arising out of extreme demand for oxygen. On the contrary, he has indulged in an unsavory blame game, accusing the DC Mysore of causing hindrance for oxygen supply without any basis. Any action taken against this? On the basis of this? No action has been taken so far. Why? Is government helpless? ಇಲ್ಲಿವರೆಗೂ ತಗೊಂಡಿಲ್ಲ. ಇದು 12ನೇ ತಾರೀಕು ರಿಪೋರ್ಟ್ ಕೊಟ್ಟಿರೋದು ಹೈಕೋರ್ಟ್ಗೆ. 12ನೇ ತಾರೀಕು ಮೇ ತಿಂಗಳು. ಈಗ ಎಷ್ಟು ತಿಂಗಳಾಯಿತು? ಈಗಲೇ 9ನೇ ತಿಂಗಳು ಕೊನೆಗೆ ಬಂದ್ಬಿಟ್ಟಿದ್ದೀವಿ. ಲಾಸ್ಟ್ ವೀಕ್ ಮೇಲೆ ಬಂದಿದ್ದೀವಿ. ನೋ ಆಕ್ಷನ್ ಹ್ಯಾಸ್ ಬಿನ್ ಟೇಕನ್ ಇನಿಷಿಯೇಟೆಡ್ ಅಗೇನ್ಸ್ಟ್ ಎನಿಬಡಿ. Either against the deputy commissioner or against the concerned doctors. Why the government is keeping quiet? Whether the government is dead or alive? ಯಾರಿಗೂ ಜವಾಬ್ದಾರಿ ನಿಗದಿ ಮಾಡಲಿಲ್ಲ. 36 ಜನ ಸತ್ತೋದ್ರು ಪಾಪ, ಅಮಾಯಕ ಜನ. ಆಕ್ಸಿಜನ್ ಕೊಟ್ಟಿದ್ರು, ಎಲ್ಲ ಉಳಿತಿದ್ರು, ಎಲ್ಲ ಬದುಕ್ತಿದ್ರು. ಪ್ರಯರ್ ಟು 3rd May 2021, ದೇರ್ ವಾಸ್ ನೋ ಮೆಕಾನಿಸಮ್ ಇನ್ ದಿ ಎಂಟೈರ್ ಸ್ಟೇಟ್ ಆಫ್ ಕರ್ನಾಟಕ ರಿಗಾರ್ಡಿಂಗ್ ದಿ ಅಲೋಕೇಶನ್ ಆರ್ ಸಪ್ಲೈ ಆಫ್ ಆಕ್ಸಿಜನ್ to the individual districts. Yav mechanism madirilla, supply ku madirilla, distribute madaku madirilla, transport ku madirilla, storage ku madirilla, storage illa. This is state of affairs. Nam padu nave ben tettuko bidodu. ತಟ್ಟುಗಳಿ ಒಳ್ಳೆ ಕೆಲಸ ಮಾಡಿದ್ರೆ ತಟ್ಟುಗಳಿ, ನಂದೇನ್ ತಕರಾರಿಲ್ಲ. ಬಟ್ ಮಾಡದೇ ಇದಕ್ಕೆಲ್ಲ ಯಾಕೆ ಬೆನ್ ತಟ್ಟುಗತ್ತೀರಿ?